हलो हाय स्नेहितरे वेलकम टू एजुकेशन कन्नड यूट्यूब चैनल इवत्तिन नावु ई ओंदु दिनदल्लि सेकेंड पी यू सी इकोनॉमिक्स अर्थशास्त्र टुडे इन दिस वीडियो वी हैव टेलिंग अबाउट सेकेंड पी यू सी इकोनॉमिक्स ओके चाप्टर नंबर 3 एंड चाप्टर नंबर 4 परिपूर्ण पैपोटियल्लि उद्यम घटकद सिद्धांत ई एरडु अध्यायवन्नु नोड्ता इद्देवे टुडे इन दिस क्लास वी हैव टेलिंग अबाउट सेकेंड पी यू सी इकोनॉमिक्स 2 चाप्टर ओके चाप्टर नंबर 3 प्रोडक्शन एंड कॉस्ट एंड चाप्टर नंबर 4 द थियरी आफ् द फर्म अंडर पर्फेक्ट कॉम्पिटिशन ओके अध्याय नानूत लाइव क्लास डिस्कस सो बेगने लाइव क्लास के जॉन आगे उत्पादने वेच्चगळु ओके इन द चाप्टर नंबर 3 आस्क फॉर मास्क क्वेश्चन ओके अध्याय निम्हे नाकु अंक प्रश्न केळलागदु सो इदरोळगे निम्हे नाकु अंक प्रश्न बहळष्टु इंपार्टेंट आगिरुत्ते याव ओंदु प्रश्ने अंद्रे सो एल्ल विद्यार्थिगळु नोट माड्कोळ्ळि ಒಟ್ಟು ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನ ಹಾಗೂ ಸೀಮಾಂತ ಉತ್ಪನ್ನಗಳನ್ನು ಉದಾಹರಣೆದೊಂದಿಗೆ ವಿವರಿಸ್ರಿ ನಿಮಗೆ ಇದು ಇಂಪಾರ್ಟೆಂಟ್ ಆಗಿರುತ್ತೆ ಓಕೆ ಇಂಗ್ಲಿಷ್ ಮೀಡಿಯಂ ವಿದ್ಯಾರ್ಥಿಗಳು ಕೂಡ ನಾನು ಇಲ್ಲಿ ನೀಡ್ತಾ ಇದ್ದೇನೆ ನೋಟ್ ಮಾಡ್ಕೊಳ್ಳಿ ಎಕ್ಸ್ಪ್ಲೇನ್ ಟೋಟಲ್ ಪ್ರೊಡಕ್ಟ್ ಎವರೇಜ್ ಪ್ರೊಡಕ್ಟ್ ಆ್ಯಂಡ್ ಮಾರ್ಜಿನಲ್ ಪ್ರೊಡಕ್ಟ್ ವಿತ್ ಎಕ್ಸಾಂಪಲ್ಸ್ ಓಕೆ ಇದು ಇಂಪಾರ್ಟೆಂಟ್ ಆಗಿರುತ್ತೆ ಒಟ್ಟು ಉತ್ಪನ್ನ ಮತ್ತು ಸರಾಸರಿ ಉತ್ಪನ್ನ ಮತ್ತು ಸೀಮಾಂತ ಉತ್ಪನ್ನಗಳನ್ನು ಉದಾಹರಣೆದೊಂದಿಗೆ ವಿವರಿಸ್ರಿ ಓಕೆ ಒಟ್ಟು ಉತ್ಪನ್ನ ಎಂದರೇನು ಮೊದಲಿಗೆ ಒಟ್ಟು ಉತ್ಪನ್ನ ಎಂದರೇನಂತ ಬರಬೇಕು ಮತ್ತು ಅದರ ಸೂತ್ರ ಬರಬೇಕು ಓಕೆ ಒಟ್ಟು ಉತ್ಪನ್ನ ಎಂದರೇನು ಒಂದು ನಿರ್ದಿಷ್ಟ ಅವಧಿಯಲ್ಲಿ ನಿರ್ದಿಷ್ಟ ಉತ್ಪಾದನಾಂಗಗಳನ್ನು ಬಳಸಿಕೊಂಡು ಉತ್ಪಾದನೆ ಮಾಡಿದ ಸರಕು ಮತ್ತು ಸೇವೆಗಳ ಪ್ರಮಾಣವನ್ನು ಒಟ್ಟು ಉತ್ಪನ್ನ ಎನ್ನುತ್ತೇವೆ ದ ಕ್ವಾಂಟಿಟಿ ಆಫ್ ಗೂಡ್ಸ್ ಆ್ಯಂಡ್ ಸರ್ವಿಸ್ ಇಂಡಸ್ಟ್ರೀಸ್ ಇನ್ ಎ ಗಿವನ್ ಪೀರಿಯಡ್ ಈಸ್ ಕಾಲ್ಡ್ ಟೋಟಲ್ ಪ್ರೊಡಕ್ಟ್ ಅಂತ ಓಕೆ ಅದೇ ರೀತಿ ಟೋಟಲ್ ಪ್ರೊಡಕ್ಟ್ದು ಇದೇನು ಸೂತ್ರ ಓಕೆ ಟೋಟಲ್ ಪ್ರೊಡಕ್ಟ್ ಒಟ್ಟು ಇದು ಕೇಳ್ತಾರೆ ನಿಮಗೆ ಇಂಪಾರ್ಟೆಂಟ್ ಒಟ್ಟು ಉತ್ಪನ್ನ ಓಕೆ ಟಿ ಪಿ ಈಸ್ ಈಕ್ವಲ್ ಟು ಸಿಗ್ಮಾ ಎಂ ಪಿ ಓಕೆ ಇದರ ಸೂತ್ರ ಆಗಿರುತ್ತೆ ಇದು ಫಾರ್ಮುಲಾ ಓಕೆ ಅದೇ ರೀತಿ ಮತ್ತೆ ಸರಾಸರಿ ಉತ್ಪನ್ನ ಉದಾಹರಣೆದೊಂದಿಗೆ ವಿವರಿಸಿ ಅಂದಿದ್ದಾರೆ ಅವರು ಉದಾಹರಣೆದೊಂದಿಗೆ ವಿವರಿಸಿ ಅಂದಿದ್ದಾರೆ ನೀವು ಟೆಸ್ಟ್ ಬುಕ್ನಲ್ಲಿದೆ ಉದಾಹರಣೆದೊಂದಿಗೆ ನೋಡ್ಕೊಳ್ಳಿ ಓಕೆ ಸರಾಸರಿ ಉತ್ಪನ್ನ ಬದಲಾಗುವ ಉತ್ಪಾದನಾಂಗಗಳನ್ನು ಪ್ರತಿ ಘಟಕದ ಉತ್ಪಾದನೆಯನ್ನು ಸರಾಸರಿ ಉತ್ಪನ್ನ ಎನ್ನುತ್ತೇವೆ ಓಕೆ ಎವರೇಜ್ ಪ್ರೊಡಕ್ಟ್ ಓಕೆ ಪ್ರೊಡಕ್ಟ್ ಪರ್ ಯೂನಿಟ್ ಆಫ್ ವೇರಿಯಬಲ್ ಪ್ರೊಡಕ್ಷನ್ ಈಸ್ ಕಾಲ್ಡ್ ಎವರೇಜ್ ಪ್ರೊಡಕ್ಟ್ ಓಕೆ ಎವರೇಜ್ ಪ್ರೊಡಕ್ಟ್ ಎವರೇಜ್ ಪ್ರೊಡಕ್ಟ್ ಓಕೆ ಸರಾಸರಿ ಉತ್ಪನ್ನ ಓಕೆ ಇದರ ಸೂತ್ರ ಏನು ಎ ಪಿ ಎಲ್ ಈಜ್ಕ್ವಲ್ ಟು ಟಿ ಪಿ ಎಲ್ ಡಿವೈಡ್ ಬೈ ಎಲ್ ಇದರ ಸೂತ್ರ ಆಗಿರುತ್ತೆ ಇವಾಗ ಸೀಮಾಂತ ಉತ್ಪನ್ನ ಇತರೆ ಎಲ್ಲ ಉತ್ಪಾದನಾಂಗಗಳು ಸ್ಥಿರವಾಗಿದ್ದು ಒಂದು ಉತ್ಪಾದನಾಂಗದ ಆಧಾರದ ಪ್ರತಿ ಘಟಕದ ಉತ್ಪಾದನೆಗೆ ಬದಲಾವಣೆಗೆ ಉತ್ಪನ್ನದಲ್ಲಾಗುವ ಬದಲಾವಣೆಯನ್ನು ಸೀಮಾಂತ ಉತ್ಪನ್ನ ಎನ್ನುತ್ತೇವೆ ಮಾರ್ಜಿನಲ್ ಪ್ರೊಡಕ್ಟ್ ಓಕೆ ಮಾರ್ಜಿನಲ್ ಪ್ರೊಡಕ್ಟ್ ನೋಡಿ ಮಾರ್ಜಿನಲ್ ಪ್ರೊಡಕ್ಟ್ ಸೂತ್ರ ಏನು ಎಂ ಪಿ ಎಲ್ ಈಜ್ಕ್ವಲ್ ಟು ಟಿ ಪಿ ಎಲ್ ಮೈನಸ್ ಟಿ ಪಿ ಎಲ್ ಮೈನಸ್ 1 ಇದು ಸೂತ್ರ ಆಗಿರುತ್ತೆ ಆಲ್ ಅದರ್ ಔಟ್ಪುಟ್ಸ್ ಆರ್ ಕನ್ಸ್ಟಂಟ್ ದ ಚಾರ್ಜ್ ಈಸ್ ಔಟ್ಪುಟ್ ಓಕೆ ಫಾರ್ ಈಚ್ ಯೂನಿಟ್ ಆಫ್ ಪ್ರೊಡಕ್ಷನ್ ಈಸ್ ಕಾಲ್ಡ್ ಮಾರ್ಜಿನಲ್ ಪ್ರೊಡಕ್ಟ್ ಅಂತ ಓಕೆ ಇದು ನಿಮಗೆ ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಇಂಪಾರ್ಟೆಂಟ್ ಆಗಿತ್ತು ಸಮ ಉತ್ಪನ್ನವನ್ನು ರೇಖಾಚಿತ್ರದೊಂದಿಗೆ ವಿವರಿಸಿರಿ ಅದು ಈಸಿ ಇದೆ ಡೈಗ್ರಾಮ್ ಬರುತ್ತೆ ನಿಮಗೆ ನಿಮಗೂ ಕೂಡ ಬರುತ್ತೆ ಅದು ಈಸಿ ಇದೆ ಅದೊಂದು ಪ್ರಶ್ನೆಯನ್ನು ನೋಡ್ಕೊಳ್ಳಿ ಈಸಿ ಆಗಿದೆ ಅದು ಓಕೆ ಇವಾಗ ಇನ್ನೊಂದು ಪ್ರಶ್ನೆ ಇದರೊಳಗೆ ಇಂಪಾರ್ಟೆಂಟ್ ಯಾವುದು ಅಂದರೆ ಈ ಕೆಳಗಿನ ಕೋಷ್ಟಕವು ಶ್ರಮದ ಒಟ್ಟು ಉತ್ಪನ್ನ ಪಟ್ಟಿಯನ್ನು ನೀಡುತ್ತದೆ ಅದಕ್ಕೆ ಅನುಗುಣವಾದ ಸರಾಸರಿ ಉತ್ಪನ್ನ ಹಾಗೂ ಸೀಮಾಂತ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ ಫಾಲೋಯಿಂಗ್ ಟೇಬಲ್ ಲಿಸ್ಟ್ ದ ಟೋಟಲ್ ಪ್ರೊಡಕ್ಷನ್ ಆಫ್ ಲೇಬರ್ ಆ್ಯಂಡ್ ದ ಕರೆಸ್ಪಾಂಡಿಂಗ್ ಎವರೇಜ್ ಪ್ರೊಡಕ್ಟ್ ಆ್ಯಂಡ್ ಮಾರ್ಜಿನಲ್ ಪ್ರೊಡಕ್ಟ್ ಫೈಂಡ್ ಔಟ್ ಅಂದಿದ್ದಾರೆ ಓಕೆ ಓಕೆ ಈ ರೀತಿ ನಿಮಗೆ ಒಂದು ಟೇಬಲ್ ಕೊಟ್ಟಿರ್ತಾರೆ ಓಕೆ ಈ ರೀತಿ ಟೇಬಲ್ ಕೊಟ್ಟಿರ್ತಾರೆ ಟಿ ಪಿ ಎಲ್ ಅದೇ ರೀತಿ ಎಲ್ ಅಂತ ಏನು ಕೊಟ್ಟಿದ್ದಾರೆ 0 15 35 50 40 48 ಈ ರೀತಿ ಕೊಟ್ಟಿದ್ದಾರೆ ಓಕೆ ಈ ರೀತಿ ಕೊಟ್ಟಿದ್ದಾರೆ ನಿಮಗೆ ಓಕೆ 0 ಕೆಳಗಡೆ 0 1 2 3 4 5
ಈ ರೀತಿ ಕೊಟ್ಟಿದ್ದಾರೆ. ಇವಾಗ ಎಲ್ ಏನಿದೆ ನೋಡಿ, ಇಲ್ಲಿ ಎಲ್ ಈ ರೀತಿ ಹಾಕೋಬೇಕಾಗುತ್ತೆ. ಎಲ್ ಟಿ ಪಿ ಎಲ್ ಓಕೆ, ಈ ರೀತಿ ನಾವು ಹಾಕೋಬೇಕಾಗುತ್ತೆ. ಏನು ಕಂಡುಹಿಡಿಯಿರಿ ಅಂದಿದ್ದಾರೆ ಅವರು, ಸರಾಸರಿ ಉತ್ಪನ್ನ ಹಾಗೂ ಸೀಮಾಂತ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ. ಸರಾಸರಿ ಉತ್ಪನ್ನ ಸೂತ್ರ ಏನು? ಓಕೆ, ಇಲ್ಲಿ ಬರೀತು ನೋಡಿ, ಸರಾಸರಿ ಎವರೇಜ್ ಪ್ರೊಡಕ್ಟ್. ಎವರೇಜ್ ಪ್ರೊಡಕ್ಟ್ ಸೂತ್ರ ಏನು? ಎ ಪಿ ಎಲ್ ಈಕ್ವಲ್ ಟು ಟಿ ಪಿ ಎಲ್ ಡಿವೈಡ್ ಬೈ ಎಲ್. ಅದೇ ರೀತಿ ಮಾರ್ಜಿನಲ್, ಮಾರ್ಜಿನಲ್ ಪ್ರೊಡಕ್ಟ್ ಸೂತ್ರ ಏನು? ಎಂ ಪಿ ಎಲ್ ಈಕ್ವಲ್ ಟು ಟಿ ಪಿ ಎಲ್ ಮೈನಸ್ ಟಿ ಪಿ ಎಲ್ ಮೈನಸ್ ಒನ್, ಇದು ಸೂತ್ರ ಆಗಿರುತ್ತೆ. ಓಕೆ, ಇಲ್ಲಿ ನೋಡಿ ಎಲ್ ಕೊಟ್ಟಿದ್ದಾರೆ 0, 1, 2, 3, 4 ಓಕೆ, 5 ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ನೋಡಿ 15 ನೋಡಿ, 0 ಕೆಳಗಡೆ 0 ಕೊಟ್ಟಿದ್ದಾರೆ, 1 ಕೆಳಗಡೆ 15, 35, 50, 40, 48 ಈ ರೀತಿ ಕೊಟ್ಟಿದ್ದಾರೆ ಇವರು. ಓಕೆ, ಇವಾಗ ನಾವು ಏನು ಕಂಡುಹಿಡಿಯಬೇಕು? ಸರಾಸರಿ ಉತ್ಪನ್ನ ಅಂದಿದ್ದಾರೆ, ಎ ಪಿ ಎಲ್. ಎ ಪಿ ಎಲ್ ನಾವು ಕಂಡುಹಿಡಿಯಬೇಕು. ಎ ಪಿ ಎಲ್ ಕಂಡುಹಿಡಿಯಲು ಸೂತ್ರ ಏನಿದೆ? ಎ ಪಿ ಎಲ್ ಈಕ್ವಲ್ ಟು ಟಿ ಪಿ ಎಲ್ ಡಿವೈಡ್ ಬೈ ಎಲ್ ಮಾಡಬೇಕು. ಅಂದರೆ ಟಿ ಪಿ ಎಲ್ ಎಲ್ಲಿದೆ ನಮ್ಮದು? ಇಲ್ಲಿದೆ ಟಿ ಪಿ ಎಲ್. 0 ಡಿವೈಡ್ ಬೈ 0 ಮಾಡಿ 0 ಬರುತ್ತೆ, 15 ಡಿವೈಡ್ ಬೈ 1 ಮಾಡಿ ಎಷ್ಟು ಬರುತ್ತೆ? ಇಲ್ಲಿ 15 ಬರುತ್ತೆ. ಓಕೆ, ಅದೇ ರೀತಿ 35 ಡಿವೈಡ್ ಬೈ 2 ಮಾಡಿರಿ ಎಷ್ಟು ಬರುತ್ತೆ? 17.5 ಬರುತ್ತೆ. 50 ಡಿವೈಡ್ ಬೈ 3 ಮಾಡಿರಿ ಎಷ್ಟು ಬರುತ್ತೆ? 16.67 ಬರುತ್ತೆ. ಅದೇ ರೀತಿ 40 ಡಿವೈಡ್ ಬೈ 4 ಮಾಡಿರಿ 10 ಬರುತ್ತೆ. 48 ಡಿವೈಡ್ ಬೈ 5 ಮಾಡಿರಿ ಎಷ್ಟು ಬರುತ್ತೆ? 9.6 ಬರುತ್ತೆ. ಇವಾಗ ಮಾರ್ಜಿನಲ್ ಎಂ ಪಿ ಎಲ್, ಮಾರ್ಜಿನಲ್ ಇದು ಸರಾಸರಿ ಉತ್ಪನ್ನ ನಾವು ಕಂಡುಹಿಡಿದಿದ್ದೇವೆ. ಸರಾಸರಿ ಉತ್ಪನ್ನ ಸೂತ್ರ ಏನು? ಓಕೆ, ಎ ಪಿ ಎಲ್ ಈಕ್ವಲ್ ಟು ಟಿ ಪಿ ಎಲ್ ಡಿವೈಡ್ ಬೈ ಎಲ್. ಓಕೆ, ಟಿ ಪಿ ಎಲ್ ಎಲ್ಲಿದೆ ನಮ್ಮದು? ಇಲ್ಲಿದೆ. ಓಕೆ, ಟಿ ಪಿ ಎಲ್ ಡಿವೈಡ್ ಬೈ ಎಲ್ ಮಾಡಬೇಕು. ಅಂದರೆ 15 ಡಿವೈಡ್ ಬೈ 1 ಎಷ್ಟು? 15. 35 ಡಿವೈಡ್ ಬೈ 2 ಎಷ್ಟು? 17.5. ಈ ರೀತಿ ಕಂಡುಹಿಡಿಯಬೇಕಾಗುತ್ತೆ. ಇವಾಗ ಎಂ ಪಿ ಎಲ್, ಎಂ ಪಿ ಎಲ್ ಸೂತ್ರ ಏನು? ಎಂ ಪಿ ಎಲ್ ಈಕ್ವಲ್ ಟು ಟಿ ಪಿ ಎಲ್ ಮೈನಸ್ ಟಿ ಪಿ ಎಲ್ ಮೈನಸ್ 1. ಟಿ ಪಿ ಎಲ್ ಎಲ್ಲಿದೆ ನಮ್ಮದು? ಇಲ್ಲಿದೆ. ಅಂದರೆ ಟಿ ಪಿ ಎಲ್ ಮೈನಸ್ ಟಿ ಪಿ ಎಲ್ ಮೈನಸ್ 1. ಟಿ ಪಿ ಎಲ್ ಅಲ್ಲಿನ ಒಂದು ಯೂನಿಟನ್ನು ಲೆಸ್ ಮಾಡಬೇಕು. 0 ಒಳಗೆ 0 ಮಾಡೋಕ್ಕೆ ಇಲ್ಲಿ ಯಾವುದೇ ಸಂಖ್ಯೆ ಇಲ್ಲ, ಸೊ ಇಲ್ಲಿ 0 ಬರುತ್ತೆ. 15 0 ಮೈನಸ್ ಮಾಡಿರಿ, ಇಲ್ಲಿ 15 ಬರುತ್ತೆ. ಓಕೆ, 35 15 ತೆಗೀರಿ ಎಷ್ಟು ಬರುತ್ತೆ? 20 ಬರುತ್ತೆ. ಓಕೆ, 50 35 ತೆಗೀರಿ ಎಷ್ಟು ಬರುತ್ತೆ? 15 ಬರುತ್ತೆ. 40 50 ತೆಗೀರಿ ಎಷ್ಟು ಬರುತ್ತೆ? 10 ಬರುತ್ತೆ. ಅದೇ ರೀತಿ 48 ತೆಗೀರಿ ಎಷ್ಟು ಬರುತ್ತೆ? 8 ಬರುತ್ತೆ. ಮುಗೀತು, 4 ಅಂಕವನ್ನು ನಾವು ಸುಲಭವಾಗಿ ಪಡೆದುಕೊಳ್ಳಬಹುದು. ಈ ಒಂದು ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಇವಾಗ ನೆಕ್ಸ್ಟ್ ಕ್ವೆಶನ್, ಇದು ಕೂಡ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಇವಾಗ ನೆಕ್ಸ್ಟ್ ಕ್ವೆಶನ್ ನೋಡೋಣ, ಇನ್ನೊಂದು ಪ್ರಶ್ನೆ ನೋಡ್ಕೊಳ್ಳಿ. ಯಾವುದು ಅಂದರೆ, ಪ್ರತಿಫಲಗಳ ಪ್ರಮಾಣದ ಬಗ್ಗೆ ಒಂದು ಸಂಕ್ಷಿಪ್ತ ಟಿಪ್ಪಣಿ ಬರೆಯಿರಿ. ಅದರೊಳಗೆ ಪಾಯಿಂಟ್ಸ್ಗಳು ಬರುತ್ತೆ. ಏರಿಕೆಯ ಪ್ರತಿಫಲಗಳ ಪ್ರಮಾಣ, ಸ್ಥಿರ ಪ್ರತಿಫಲಗಳ ಪ್ರಮಾಣ, ಇಳಿಕೆಯ ಪ್ರತಿಫಲಗಳ ಪ್ರಮಾಣ ಅಂತ ಪಾಯಿಂಟ್ಸ್ ಬರುತ್ತೆ 3. ಅದು ಈಸಿ ಇದೆ, ನೀವು ನೋಡ್ಕೊಳ್ಳಿ. ಓಕೆ, ಅದು ನಿಮಗೆ ಒಂದು ಬಾರಿ ಕೇಳಿದರು ಹಿಂದಿನ ವರ್ಷದ ವಾರ್ಷಿಕ ಪರೀಕ್ಷೆಗೆ. ಓಕೆ, ಅದಕ್ಕೆ ಹೇಳಿದೆ ನೋಡಿ, ರೈಟ್ ಎ ಬ್ರೀಫ್ ನೋಟ್ ಆನ್ ದ ಅಮೌಂಟ್ ಆಫ್ ರಿವರ್ಡ್ಸ್ ದ ಸೇಮ್ ಅಂತ. ಓಕೆ, ಇಂಗ್ಲೀಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂ ಬೋಧ ವಿದ್ಯಾರ್ಥಿಗಳಿಗೆ ಪ್ರಶ್ನೆಗಳನ್ನು ನೀಡಿದ್ದೇನೆ. ಇವಾಗ ಈ ಒಂದು ಅಧ್ಯಾಯದಲ್ಲಿ ಕೇಳುವಂತಹ ಒಂದು 4 ಅಂಕದ ಪ್ರಶ್ನೆ ನಾವು ನೋಡಿದ್ದೇವೆ. ಓಕೆ, ಈ ಒಂದು ಅಧ್ಯಾಯದಲ್ಲಿ ನಿಮಗೆ ಒಂದು 5 ಅಂಕದ ಪ್ರಶ್ನೆ ಇರುತ್ತೆ. ಆ 5 ಅಂಕದ ಪ್ರಶ್ನೆ ಯಾವುದಂದರೆ, ಕಾರ್ಯಭಾರ ನಿಯೋಜಿತ ಪ್ರಶ್ನೆ, ಅಂದರೆ ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವಶನ್. ಒಂದು ಪ್ರಾಕ್ಟಿಕಲ್ ಓರಿಯೆಂಟೆಡ್ ಕ್ವಶನ್ ಇರುತ್ತೆ ಈ ಒಂದು ಅಧ್ಯಾಯದಲ್ಲಿ. ಓಕೆ, ಈ ರೀತಿ ಉತ್ಪಾದನಾಂಗಗಳು ಈ ರೀತಿ ಕೊಟ್ಟಿರ್ತಾರೆ ನಮಗೆ. ಓಕೆ, ಈ ರೀತಿ ಉತ್ಪಾದನಾಂಗಗಳು ಅಂದರೆ ಫ್ಯಾಕ್ಟರ್ಸ್ ಅಂತ ಕೊಟ್ಟಿರ್ತಾರೆ ನಮಗೆ. ಟಿ ಪಿ ಕೊಟ್ಟಿದ್ದಾರೆ, ಅದೇ ರೀತಿ ಎಂ ಪಿ ಕೊಟ್ಟಿದ್ದಾರೆ, ಎಂ ಪಿ ಎಲ್ ಕೊಟ್ಟಿದ್ದಾರೆ, ಅದೇ ರೀತಿ ಎ ಪಿ ಎಲ್ ಕೊಟ್ಟಿದ್ದಾರೆ ನಮಗೆ. ಓಕೆ, ಇವಾಗ ನಾವು ಆನ್ಸರ್ ಮಾಡುವಾಗ ನೋಡಿ, 0, 1, 2, 3, 4, 5, 6 ಈ ರೀತಿ ಕೊಟ್ಟಿದ್ದಾರೆ. ಟಿ ಪಿನಲ್ಲಿ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂದರೆ, ಕಾಣೆಯಾದ ಉತ್ಪನ್ನಗಳನ್ನು ಕಂಡುಹಿಡಿಯಿರಿ. ಓಕೆ, ಈ ರೀತಿ ಕೆಲವೊಂದು ಅವರು ಕಾಣೆಯಾದ ಉತ್ಪನ್ನಗಳನ್ನು ಕೊಟ್ಟಿರ್ತಾರೆ, ನಾವು ಕಂಡುಹಿಡಿಯಬೇಕದು. ಇಷ್ಟೇ, ಮತ್ತೇನಿಲ್ಲ ಇದರೊಳಗೆ. 5 ಅಂಕವನ್ನು ನಾವು ಸುಲಭವಾಗಿ ಪಡೆಯಬಹುದು. ಓಕೆ, 0 10 ಕೊಟ್ಟಿದ್ದಾರೆ ಟಿ ಪಿನಲ್ಲಿ,
ಇಲ್ಲಿ ಹತ್ತು ಕೊಟ್ಟಿದ್ದಾರೆ, ಇಲ್ಲಿ ಜೀರೋ ಕೊಟ್ಟಿದ್ದಾರೆ, ಇಲ್ಲಿ ಹತ್ತು ಕೊಟ್ಟಿದ್ದಾರೆ, ಇಲ್ಲಿ ಇಪ್ಪತ್ನಾಲ್ಕು ಕೊಟ್ಟಿದ್ದಾರೆ, ಅದೇ ರೀತಿ ಇಲ್ಲಿ ನಲವತ್ತು ಕೊಟ್ಟಿದ್ದಾರೆ. ಓಕೆ, ಇಲ್ಲಿ ಮೈನಸ್, ಇಲ್ಲಿ ಮೈನಸ್ ಕೊಟ್ಟಿದ್ದಾರೆ ನೋಡಿ, ಈ ರೀತಿ ಮೈನಸ್ ಕೊಟ್ಟಿದ್ದಾರಲ್ಲ, ಇದನ್ನು ಫೈಂಡ್ ಔಟ್ ಮಾಡ್ಕೋಬೇಕು. ಈಸಿ ಆಗಿದೆ, ನಾನು ನಿಮ್ಗೆ ಹೇಳ್ತೇನೆ. ಓಕೆ, ಐವತ್ತೇಳು. ಅದೇ ರೀತಿ ಎಂ ಪಿ ಎಲ್ ನಲ್ಲಿ ಏನು ಕೊಟ್ಟಿದ್ದಾರೆ, ಜೀರೋ ಮೈನಸ್ ಮೈನಸ್ ಹದಿನಾರು ಹತ್ತು ಆರು ಒಂದು. ಓಕೆ, ಅದೇ ರೀತಿ ಎ ಪಿ ಎಲ್ ನಲ್ಲಿ ಜೀರೋ ಹತ್ತು ಹನ್ನೆರಡು ಹದಿಮೂರು ಪಾಯಿಂಟ್ ಮೂರು ಮೂರು ಮೈನಸ್ ಹನ್ನೊಂದು ಪಾಯಿಂಟ್ ಎರಡು ಒಂಬತ್ತು ಪಾಯಿಂಟ್ ಐದು. ಈ ರೀತಿ ನಮಗೆ ಕೋಷ್ಟಕ ಕೊಟ್ಟಿರ್ತಾರೆ. ನಾವು ವಾರ್ಷಿಕ ಪರೀಕ್ಷೆಯಲ್ಲಿ ಇದೇ ರೀತಿ ಆನ್ಸರ್ ಮಾಡಬೇಕಾಗುತ್ತೆ. ಓಕೆ, ಇವಾಗ ಇಲ್ಲೇನು ಮೈನಸ್ ಕೊಟ್ಟಿದ್ದಾರೆ ನೋಡಿ, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು, ಐದು ಅಂಕವನ್ನು ನಾವು ಸುಲಭವಾಗಿ ಪಡೆದುಕೊಳ್ಳಬಹುದು. ಈ ಐದು ಕಾಣೆಯಾದ ಉತ್ಪನ್ನಗಳನ್ನು ನಾವು ಕಂಡುಹಿಡಿಬೇಕು. ಹೇಗೆಂದರೆ ನೋಡಿ, ಟಿ ಪಿ ಎಲ್ ಸೂತ್ರ ಏನು ನಮಗೆ ಗೊತ್ತಿದೆ. ಓಕೆ, ಟಿ ಪಿ ಎಲ್ ಸೂತ್ರ ಏನು, ಟಿ ಪಿ ಎಲ್ ಈಜ್ಕಲ್ ಟು ಸಿಗ್ಮಾ ಎಂ ಪಿ. ಓಕೆ, ಇದು ಒಂದೇ ಸೂತ್ರ, ಇದು ನಾವು ಕಂಡುಹಿಡಿಬೇಕಂದ್ರೆ. ಓಕೆ, ಟಿ ಪಿ ಎಲ್ ಈಜ್ಕಲ್ ಟು ಸಿಗ್ಮಾ ಎಂ ಪಿ. ಅದೇ ರೀತಿ ಎಂ ಪಿ ಎಲ್ ಕಂಡುಹಿಡಿಬೇಕಂದ್ರೆ, ಎಂ ಪಿ ಎಲ್, ಎಂ ಪಿ ಎಲ್ ಕಂಡುಹಿಡಿಬೇಕಂದ್ರೆ ನಾವು ಸೂತ್ರ ಏನಿದೆ ಎಂ ಪಿ ಎಲ್ ಕಂಡುಹಿಡಿಯಲು, ಟಿ ಪಿ ಎಲ್ ಮೈನಸ್ ಟಿ ಪಿ ಎಲ್ ಮೈನಸ್ ಒನ್ ಸೂತ್ರ ಆಗಿರುತ್ತೆ. ಓಕೆ, ಅದೇ ರೀತಿ ಎ ಪಿ ಎಲ್ ಸೂತ್ರ ಏನು, ಮೂರನೇ ಸೂತ್ರ. ಓಕೆ, ಟಿ ಪಿ ಎಲ್ ಡಿವೈಡ್ ಬೈ ಎಲ್. ಓಕೆ, ಟಿ ಪಿ ಎಲ್ ಡಿವೈಡ್ ಬೈ ಎಲ್, ಈ ಮೂರು ಸೂತ್ರ ಆಧಾರಿತ ನಾವು ಈ ಒಂದು ಫೈಂಡ್ ಔಟ್ ಮಾಡಬೇಕಾಗುತ್ತೆ. ಓಕೆ, ಈ ಒಂದು ಪ್ರಶ್ನೆ ನಿಮಗೆ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಫೈಂಡ್ ಔಟ್ ದ ಮಿಸ್ಸಿಂಗ್ ಪ್ರೊಡಕ್ಟ್ಸ್ ಅಂತ ಇನ್ ದ ಫಾಲೋಯಿಂಗ್ ಟೇಬಲ್ ಅಂತ. ಓಕೆ, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ನೋಡಿ, ಇವಾಗ ನಾವು ಈ ಒಂದು ಕಾಲಮ್ ಕಂಡುಹಿಡಿಯಬೇಕಂದ್ರೆ, ಓಕೆ, ಈ ಒಂದು ಕಾಲಮ್ ನಾವು ಕಂಡುಹಿಡಿಯಬೇಕಂದ್ರೆ ಇಲ್ಲಿ ನೋಡಿ, ಇಲ್ಲಿ ಜೀರೋ ಒಳಗೆ ಯಾವುದೇ ಸಂಖ್ಯೆ ಇಲ್ಲ, ಇಲ್ಲಿ ಜೀರೋನೇ ಬರುತ್ತೆ. ಓಕೆ, ಇಲ್ಲಿ ಜೀರೋನೇ ಬರುತ್ತೆ. ಹತ್ತರೊಳಗೆ ಇಲ್ಲಿ ಮೈನಸ್ ಜೀರೋ ಮಾಡಿರಿ, ಎಷ್ಟು ಬರುತ್ತೆ, ಇಲ್ಲಿ ಹತ್ತೇ ಬರುತ್ತೆ. ಓಕೆ, ಒಂದಾಯಿತು. ಓಕೆ, ಇಪ್ಪತ್ನಾಲ್ಕರೊಳಗೆ ಹತ್ತು ತೆಗ್ರಿ, ಇಲ್ಲಿ ಎಷ್ಟು ಬರುತ್ತೆ, ಇಪ್ಪತ್ನಾಲ್ಕರೊಳಗೆ ಹತ್ತು ತೆಗ್ರಿ, ಇಲ್ಲಿ ಎಷ್ಟು ಬರುತ್ತೆ, ಹದಿನಾಲ್ಕು ಬರುತ್ತೆ. ಓಕೆ, ಅದೇ ರೀತಿ ನಾಲ್ಕರೊಳಗೆ ಇಪ್ಪತ್ನಾಲ್ಕು ತೆಗ್ರಿ, ಎಷ್ಟು ಬರುತ್ತೆ, ಹದಿನಾರು ಬರುತ್ತೆ. ಓಕೆ, ಇದು ನಾವು ಕಂಡುಹಿಡಿದಿದ್ದೇವೆ. ಓಕೆ, ಇವಾಗ ಈ ಕಡೆಯಿಂದ ನಾವು ಕಂಡುಹಿಡಿಬೇಕಂದ್ರೆ ಹೇಗೆ, ಈ ಕಡೆಯಿಂದ ಒಂದೊಂದು ಮೈನಸ್ ಮಾಡ್ಬೋದು. ಎಂ ಪಿ ಎಲ್ ಸೂತ್ರ ಏನು, ಟಿ ಪಿ ಎಲ್ ಮೈನಸ್ ಟಿ ಪಿ ಎಲ್ ಮೈನಸ್ ಒನ್. ಟಿ ಪಿ ಎಲ್ ನಲ್ಲಿ ಇರುವಂತಹ ಒಂದು ಯೂನಿಟ್ ನಾವು ಲೆಸ್ ಮಾಡಿದ್ರೆ ಇದು ನಮಗೆ ಸಿಗುತ್ತೆ. ಓಕೆ, ಹೀಗೆ ಲೆಸ್ ಮಾಡೋದು. ಓಕೆ, ಅದೇ ರೀತಿ ನಾವು ಇವಾಗ ಈ ಒಂದು ಕಾಣದ ಉತ್ಪನ್ನಗಳನ್ನು ಕಂಡುಹಿಡಬೇಕಂದ್ರೆ ಟಿ ಪಿ ನಾವು ಕಂಡುಹಿಡಬೇಕಂದ್ರೆ ಟಿ ಪಿ ಸೂತ್ರ ಏನಿದೆ, ಟಿ ಪಿ ಎಲ್ ಈಜ್ಕಲ್ ಟು ಸಿಗ್ಮಾ ಎಂ ಪಿ. ಅಂದರೆ ಇಲ್ಲಿ ನೋಡಿ, ಸಿಗ್ಮಾ ಎಂ ಪಿ, ಎಂ ಪಿ ಎಲ್ ಇದೆ, ಇಲ್ಲಿದೆ. ಓಕೆ, ನಲವತ್ತು ಹತ್ತು ಎಷ್ಟು, ಐವತ್ತು. ಐವತ್ತು ಆರು ಎಷ್ಟು, ಐವತ್ತಾರು. ಐವತ್ತಾರು ಒಂದು ಎಷ್ಟು, ಐವತ್ತೇಳು ಕೊಟ್ಟುಬಿಟ್ಟಿದ್ದಾರೆ. ಇವಾಗ ಇದು ಹೇಗೆ ಕಂಡುಹಿಡಬೇಕಂದ್ರೆ ಎ ಪಿ ಎಲ್, ಇಲ್ಲಿ ನೋಡಿ ಎ ಪಿ ಎಲ್ ಸೂತ್ರ ಏನು, ಎ ಪಿ ಎಲ್ ಈಜ್ಕಲ್ ಟು ಟಿ ಪಿ ಎಲ್ ಡಿವೈಡ್ ಬೈ ಎಲ್. ಟಿ ಪಿ ಎಲ್ ಎಲ್ಲಿದೆ, ಇಲ್ಲಿದೆ. ಓಕೆ, ಐವತ್ತು ಡಿವೈಡ್ ಬೈ ನಾಲ್ಕು ಮಾಡ್ರಿ. ಓಕೆ, ಐವತ್ತು ಡಿವೈಡ್ ಬೈ ನಾಲ್ಕು ಮಾಡ್ರಿ, ಎಷ್ಟು ಬರುತ್ತೆ, ಹನ್ನೆರಡು ಪಾಯಿಂಟ್ ಐದು ಬರುತ್ತೆ. ಮುಗಿಯಿತು, ಐದು ಅಂಕವನ್ನು ನಾವು ಸುಲಭವಾಗಿ ಪಡೆದುಕೊಳ್ಳಬಹುದು. ಇದು ಪ್ರಾಕ್ಟಿಕಲ್ ಓರಿಯಂಟೆಡ್ ಕ್ವಶನ್ ಆಗಿರುತ್ತೆ, ಪಿ ಯು ಕ್ಯು ಕ್ವಶನ್ ಆಗಿರುತ್ತದೆ. ಈ ಒಂದು ಅಧ್ಯಾಯದಲ್ಲಿ ಕೇಳಿರುವಂತಹ ನಾಲ್ಕು ಅಂಕದ ಪ್ರಶ್ನೆ ಮತ್ತು ಪಿ ಯು ಕ್ಯೂ ಕ್ವಶನ್ ನಾವು ನೋಡಿದ್ದೇವೆ. ಎಲ್ಲರೂ ಲೈವ್ ಕ್ಲಾಸ್ಗೆ ಜಾಯ್ನ್ ಆಗ್ರಿ, ಯಾಕೋ ಕಡಿಮೆ ಜನ ಜಾಯ್ನ್ ಆಗಿದ್ದಾರೆ ನೋಡಿ ಲೈವ್ ಕ್ಲಾಸ್ಗೆ. ಏನು ನೋಡಿ, ನಾಲ್ಕನೇ ಅಧ್ಯಾಯ ಇವಾಗ. ಓಕೆ, ಮೂರನೇ ಅಧ್ಯಾಯ ಕಂಪ್ಲೀಟ್ ಆಯಿತು, ನಾಲ್ಕನೇ ಅಧ್ಯಾಯ ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ. ಇದರೊಳಗೆ ನಿಮಗೆ ಒಂದು ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ. ನಾನು ಎಮ್ ಸಿ ಕ್ಯೂ ಕ್ವಶನ್ ಏನಿದೆ ನೋಡಿ, ಟೆಲಿಗ್ರಾಮ್ನಲ್ಲಿ ಕ್ವಿಜ್ ಮಾಡ್ತಾಯಿದ್ದಾನೆ, ಅಲ್ಲೇ ಎಲ್ಲರೂ ಉಪಯುಕ್ತನ ಪಡೆದುಕೊಳ್ಳಿ. ಇದರೊಳಗೆ ಒಂದು ಎರಡು ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ ನಾಲ್ಕನೇ ಅಧ್ಯಾಯದಲ್ಲಿ. ಓಕೆ, ಮತ್ತು ಆರು ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ ಮತ್ತು ನಾಲ್ಕು ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ. ಹೀಗಾಗಿ ಇದರೊಳಗೆ ಒಂದು ಎರಡು ಅಂಕದ ಪ್ರಶ್ನೆ ಕೇಳ್ತಾರೆ. ನಾವು ಎರಡು ಅಂಕದ ಒಂದು ಪ್ರಶ್ನೆ ನೋಡೋಣ. ಇದರೊಳಗೆ ಯಾವುದು ಎರಡು ಅಂಕದ ಪ್ರಶ್ನೆ, ಇದರೊಳಗೆ ಇಂಪಾರ್ಟೆಂಟ್ ನೋಟ್ ಮಾಡ್ಕೊಳ್ಳಿ ಎಲ್ಲರೂ, ಇದು ಇಂಪಾರ್ಟೆಂಟ್ ನಿಮಗೆ. ಓಕೆ, ವಾರ್ಷಿಕ ಪರೀಕ್ಷೆಯಲ್ಲಿ ಇದು ಹಿಂದಿನ ವಾರ್ಷಿಕ ಪರೀಕ್ಷೆಯಲ್ಲಿ ಪದೇ ಪದೇ ಕೇಳಿದ್ದಾರೆ. ಓಕೆ, ಸ್ಥಗತಿಯ ಬಿಂದುವಿನ ಅರ್ಥವನ್ನು ನೀಡಿ, ಇದು ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಪದೇ ಪದೇ ಕೇಳಿದ್ದಾರೆ. ಓಕೆ, ಅದರ ಅರ್ಥವನ್ನು ನೀಡಿ ಅಂತ ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಪದೇ ಪದೇ ಆಗಿ ಪ್ರಶ್ನೆ ಕೇಳಿದ್ದಾರೆ. ಅದು ಗಿವ್ ದ ಮೀನಿಂಗ್ ಆಫ್ ಡಿಸ್ಕಂಟಿನೆಂಟಿ ಪಾಯಿಂಟ್. ಓಕೆ, ಡಿಸ್ಕಂಟಿನೆಂಟಿ ಪಾಯಿಂಟ್ ಅಂತಾರೆ ಇದಕ್ಕೆ. ಓಕೆ, ಡಿಸ್ಕಂಟಿನ್ಯೂಂಟಿ ಪಾಯಿಂಟ್ ನೋಡಿ, ಸ್ಥಗತಿಯ ಬಿಂದುವಿನ ಅರ್ಥವನ್ನು ನೀಡಿ. ಓಕೆ, ಇದು ನಿಮಗೆ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದರೆ. ಓಕೆ, ಏನು ಅದರ ಅರ್ಥ, ಅಲ್ಪಾವಧಿ ಸೀಮಾಂತ ವೆಚ್ಚದ ರೇಖೆಯು ಸರಾಸರಿ ಬದಲಾಗುವ ವೆಚ್ಚ ರೇಖೆ. ಓಕೆ,
ರೇಖೆಯನ್ನು ಛೇದಿಸಿರುವ ಕನಿಷ್ಠ ಬಿಂದುವನ್ನು ಬದಲಾಗುವ ಉದ್ಯಮ ಘಟಕದ ಸ್ಥಗತಿಯ ಬಿಂದು ಎನ್ನುತ್ತೇವೆ. ಓಕೆ ನೋಡಿ, ಗಿವ್ ದ ಮೀನಿಂಗ್ ಆಫ್ ಡಿಸ್ಕಂಟಿನ್ಯೂಟಿ ಪಾಯಿಂಟ್. ಓಕೆ, ಇದರ ಅರ್ಥ ಏನಂದ್ರೆ ನೋಡಿ, ಬ್ರೇಕ್ ಇವನ್ ಆಫ್ ಆನ್ ಇಂಡಸ್ಟ್ರಿ ಈಸ್ ದ ಲೋಯೆಸ್ಟ್ ಪಾಯಿಂಟ್. ಓಕೆ, ವೇರ್ ದ ಶಾರ್ಟ್ ರನ್ ಮಾರ್ಜಿನಲ್ ಕಾಸ್ಟ್ ಕರ್ವ್ ಇಂಟ್ರಾಕ್ಟ್ ದ ಎವರೇಜ್ ವೇರಿಯಬಲ್ ಕಾಸ್ಟ್ ಕರ್ವ್, ಇಟ್ ಈಸ್ ಕಾಲ್ಡ್ ಓಕೆ ಡಿಸ್ಕಂಟಿನ್ಯೂಟಿ ಪಾಯಿಂಟ್. ಇದು ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಇನ್ನೊಂದು ಇದರೊಳಗೆ ಪ್ರಶ್ನೆ ಇಂಪಾರ್ಟೆಂಟ್, ಯಾವುದು ಎರಡು ಅಂಕದ ಪ್ರಶ್ನೆಯಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ನೋಡಿ, ಒಂದು ಉದ್ಯಮ ಘಟಕದ ಪೂರೈಕೆ ರೇಖೆಯನ್ನು ನಿರ್ಧರಿಸುವ ಅಂಶಗಳು. ಓಕೆ, ಒಂದು ಉದ್ಯಮ ಘಟಕದ, ಇದು ನಿಮಗೆ ಸಾಕಷ್ಟು ಬಾರಿ ಕೇಳಿದ್ದಾರೆ. ಓಕೆ, ಒಂದು ಉದ್ಯಮ ಘಟಕದ ಪೂರೈಕೆಯ ರೇಖೆಯನ್ನು ನಿರ್ಧರಿಸುವ ಅಂಶಗಳು. ಯಾವ್ಯಾವ? ಒಂದನೇದು ತಂತ್ರಜ್ಞಾನ ಪ್ರಗತಿ. ಓಕೆ, ಅದೇ ರೀತಿ ಎರಡನೇದು ಆದಾನ ಉತ್ಪಾದನಾಂಗಗಳು. ಈ ಎರಡು ಪಾಯಿಂಟ್ಸ್ ಬರುತ್ತೆ. ಓಕೆ, ಟೂ ಫ್ಯಾಕ್ಟರ್ಸ್ ದ್ಯಾಟ್ ದ ಡಿಟರ್ಮೈನ್ ದ ಸಪ್ಲೈ ಕರ್ವ್ ಆಫ್ ಆನ್ ಇಂಡಸ್ಟ್ರಿ ಯೂನಿಟ್ ಅಂತ ನಿಮಗೆ ಒಂದು ಪ್ರಶ್ನೆ ಕೇಳ್ತಾರೆ. ಟೆಕ್ನಾಲಜಿ ಪ್ರೋಗ್ರೆಸಿವ್ ಒಂದನೇ ಪಾಯಿಂಟ್, ಎರಡನೇ ಪಾಯಿಂಟ್ ಇನ್ಪುಟ್ ಪ್ರೈಸ್ ಆಫ್ ಪ್ರಾಡಕ್ಟ್ಸ್. ಓಕೆ, ಈ ಎರಡು ಪಾಯಿಂಟ್ಸ್ ನೀವು ಬರೀಬೇಕು. ಇಂಗ್ಲೀಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಹೇಳಿದ್ದೇನೆ. ಇದು ಎರಡು ಅಂಕದ ಪ್ರಶ್ನೆಯಲ್ಲಿ ಈ ಎರಡು ಪ್ರಶ್ನೆ ಇಂಪಾರ್ಟೆಂಟ್ ನಿಮಗೆ. ಇನ್ನೊಂದು ನೋಡಿ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯಲ್ಲಿ ಒಂದು ಉದ್ಯಮ ಘಟಕವೊಂದರ ಲಾಭ ಗಳಿಸಲು ಅಗತ್ಯವಿರುವ ಷರತ್ತುಗಳನ್ನು ತಿಳಿಸಿರಿ. ಇದು ನಿಮಗೆ ಇಂಪಾರ್ಟೆಂಟ್. ಬೆಲೆ ಪಿ ಸೀಮಾಂತ ವೆಚ್ಚ. ಓಕೆ, ಎಂ ಸಿ ಕ್ಯೂ ಸಮನಾಗಿರುತ್ತದೆ. ಓಕೆ, ಸೀಮಾಂತ ವೆಚ್ಚವು ಎಂ ಸಿ ಕ್ಯೂ ಜೀರೋದಲ್ಲಿ ಇಳಿಕೆವಾಗುವುದಿಲ್ಲ ಅಂತ ಬರುತ್ತೆ, ಅದನ್ನು ನೋಡ್ಕೊಳ್ಳಿ. ಸ್ಟೇಟ್ ದ ಕಂಡೀಷನ್ ರಿಕ್ವೈರ್ಡ್ ಫಾರ್ ಎ ಬಿಸ್ನೆಸ್ ಯೂನಿಟಿ ಟು ಮೇಕ್ ಎ ಪ್ರಾಫಿಟ್ ಇನ್ ಎ ಪರ್ಫೆಕ್ಟ್ಲಿ ಕಾಂಪಿಟೇಟಿವ್ ಓಕೆ ಮಾರ್ಕೆಟ್ ಅಂತ. ಅದರೊಳಗೆ ಒಂದನೇ ಪಾಯಿಂಟ್ ಬರುತ್ತೆ, ಪ್ರೈಸ್ ಪಿ ಈಸ್ ಈಕ್ವಲ್ ಟು ಮಾರ್ಜಿನಲ್ ಕಾಸ್ಟ್. ಓಕೆ, ಮಾರ್ಜಿನಲ್ ಕಾಸ್ಟ್ ಈಸ್ ದ ನಾಟ್ ಡಿಗ್ರೀಸಿಂಗ್ ಇನ್ ಎಂ ಸಿ ಕ್ಯೂ, ಎಂ ಸಿ ಕ್ಯೂ ಜೀರೋ ಅಂತ ಬರೀರಿ. ಈ ಒಂದು ಅಧ್ಯಾಯದಲ್ಲಿ ಕೇಳುವಂತಹ ಎರಡು ಅಂಕದ ಪ್ರಶ್ನೆ ಆಯಿತು. ಮತ್ತು ಈ ಒಂದು ಅಧ್ಯಾಯದಲ್ಲಿ, ನಾಲ್ಕನೇ ಅಧ್ಯಾಯದಲ್ಲಿ ನಿಮಗೆ ನಾಲ್ಕು ಅಂಕದ ಒಂದು ಪ್ರಶ್ನೆ ಕೇಳ್ತಾರೆ. ಯಾವುದು ಇಂಪಾರ್ಟೆಂಟ್ ನೋಟ್ ಮಾಡ್ಕೊಳ್ಳಿ. ಈ ಕೆಳಗಿನ ಷರತ್ತುಗಳಡಿಯಲ್ಲಿ ಪರಿಪೂರ್ಣ ಪೈಪೋಟಿಯಲ್ಲಿ ಉದ್ಯಮ ಘಟಕದ ಲಾಭ ಗರಿಷ್ಠಗೊಳಿಸುವಿಕೆ ಬಗ್ಗೆ ಸಂಕ್ಷಿಪ್ತ ಟಿಪ್ಪಣಿ ಬರೆಯಿರಿ. ಆಪ್ಷನ್ ಎ ಪಿ ಈಜ್ಕ್ವಲ್ ಟು ಎಂ ಸಿ, ಆಪ್ಷನ್ ಬಿ ಓಕೆ ಎಂ ಸಿ ಯು ಕ್ಯೂ ಜೀರೋನಲ್ಲಿ ಇಳಿಕೆವಾಗುವುದಿಲ್ಲ. ಓಕೆ, ಈ ರೀತಿ ಬರುತ್ತೆ ನೋಡಿ. ಓಕೆ, ಪಿ ಈಜ್ಕ್ವಲ್ ಟು ಎಂ ಸಿ ಯು, ಇದು ವಿವರಣೆ ಮಾಡಬೇಕು. ಓಕೆ, ಇದು ಒಂದನೇ ಷರತ್ತು. ಇದು ಎರಡನೇ ಷರತ್ತಿನಲ್ಲಿ ಒಂದು ಡಯಾಗ್ರಾಮ್ ಬರುತ್ತೆ. ಓಕೆ, ಎರಡನೇ ಷರತ್ತು ಸೀಮಾಂತ ವೆಚ್ಚವು ಕ್ಯೂ ಜೀರೋನಲ್ಲಿ ಇಳಿಕೆವಾಗುವುದಿಲ್ಲ ಅಂತ ಡಯಾಗ್ರಾಮ್ ಬರುತ್ತೆ, ಅದು ನೋಡ್ಕೊಳ್ಳಿ, ಅದು ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ರೈಟ್ ಎ ಶಾರ್ಟ್ ನೋಟ್ ಆನ್ ಪ್ರಾಫಿಟ್ ಮ್ಯಾಕ್ಸಿಮೈಸೇಷನ್ ಆಫ್ ಎ ಬಿಸ್ನೆಸ್ ಇನ್ ಪರ್ಫೆಕ್ಟ್ ಕಾಂಪಿಟೇಷನ್ ಅಂಡರ್ ದ ಫಾಲೋಯಿಂಗ್ ಕಂಡೀಷನ್ಸ್ ಅಂತ. ಪಿ ಈಜ್ಕ್ವಲ್ ಟು ಎಂ ಸಿ, ಓಕೆ ಎಂ ಸಿ ಈಸ್ ನಾನ್ ಡಿಗ್ರೀಸಿಂಗ್ ಆಟ್ ಕ್ಯೂ ಜೀರೋ, ಇದು ನೋಡ್ಕೊಳ್ಳಿ, ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಅದು ಎಕ್ಸ್ಪ್ಲೇಷನ್ ಮಾಡಿರಿ, ಚೆನ್ನಾಗಿರುತ್ತೆ, ಈಸಿ ಆಗಿದೆ ಅದು. ಓಕೆ, ಇನ್ನೊಂದು ನೋಡಿ, ಇನ್ನೊಂದು ನಾಲ್ಕು ಅಂಕದ ಪ್ರಶ್ನೆಗಳಿಗೆ ಇದರೊಳಗೆ ಇಂಪಾರ್ಟೆಂಟ್. ಉದ್ಯಮ ಘಟಕದ ಪೂರೈಕೆಯ ನಿರ್ಧಾರಕಗಳು. ಓಕೆ, ಉದ್ಯಮ, ಇದು ಕೂಡ ನಿಮಗೆ ಸಾಕಷ್ಟು ಬಾರಿ ಕೇಳಿದ್ದಾರೆ. ಉದ್ಯಮ ಘಟಕದ ಪೂರೈಕೆಯ ನಿರ್ಧಾರಕಗಳು, ಇದು ನಿಮಗೆ ಸಾಕಷ್ಟು ಬಾರಿ ಕೇಳಿದ್ದಾರೆ. ನಿರ್ಧಾರಕಗಳನ್ನು, ಇದು ನಾಲ್ಕು ಅಂಕದ ಪ್ರಶ್ನೆಯಲ್ಲಿ, ಇದು ಕೂಡ ಇಂಪಾರ್ಟೆಂಟ್ ನಿಮಗೆ. ಅದರೊಳಗೆ ಪಾಯಿಂಟ್ಸ್ಗಳು ಬರುತ್ತೆ, ತಂತ್ರಜ್ಞಾನದ ಪ್ರಗತಿ ಮತ್ತು ಆದಾನದ ಉತ್ಪಾದನಾಂಗಗಳು ಬೆಲೆಗಳು ಅಂತ ನಿಮಗೆ ಗೊತ್ತಿದೆ. ಓಕೆ, ಅದು ಕೂಡ ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ ಪ್ರಶ್ನೆ. ಓಕೆ, ಎಕ್ಸ್ಪ್ಲೇನ್ ದ ಡಿಟರ್ಮೈನ್ ಆಫ್ ಎ ಬಿಸ್ನೆಸ್ ಯೂನಿಟಿ ಸಪ್ಲೈ. ಓಕೆ, ಟೆಕ್ನಾಲಜಿ ಅಡ್ವಾನ್ಸಿ ಅಂತ ಒಂದನೇ ಪಾಯಿಂಟ್ ಬರುತ್ತೆ, ಪ್ರೈಸ್ ಆಫ್ ಯೂನಿಟ್ಸ್ ಪ್ರೊಡಕ್ಟ್ಸ್ ಅಂತ ಎರಡು ಪಾಯಿಂಟ್ಸ್ ಬರುತ್ತೆ. ಇದರೊಳಗೆ ಯಾವುದು ಪ್ರಶ್ನೆ? ಎಕ್ಸ್ಪ್ಲೇನ್ ದ ಡಿಟರ್ಮೈನ್ ಆಫ್ ಎ ಬಿಸ್ನೆಸ್ ಯೂನಿಟ್ಸ್ ಸಪ್ಲೈ, ಇದೇ ಒಂದು ಪ್ರಶ್ನೆ. ಉದ್ಯಮ ಘಟಕದ ಪೂರೈಕೆಯ ನಿರ್ಧಾರಗಳನ್ನು ವಿವರಿಸಿರಿ, ಇದು ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಸಾಕಷ್ಟು ಬಾರಿ ಹಿಂದಿನ ವರ್ಷದ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿದ್ದಾರೆ. ಇವಾಗ ಇನ್ನೊಂದು ಇದರೊಳಗೆ ನಾಲ್ಕು ಅಂಕದ ಪ್ರಶ್ನೆ ಯಾವುದಂದ್ರೆ, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಲಕ್ಷಣಗಳು. ಎಸ್, ಪರಿಪೂರ್ಣ ಪೈಪೋಟಿ ಮಾರುಕಟ್ಟೆಯ ಲಕ್ಷಣಗಳನ್ನು ವಿವರಿಸಿರಿ. ಅದರೊಳಗೆ ಒಂದನೇ ಪಾಯಿಂಟ್ ಬರುತ್ತೆ, ನೋಟ್ ಮಾಡ್ಕೊಳ್ಳಿ, ಇಲ್ಲಿ ನಾನು ಬರೆಯೋದಿಲ್ಲ. ಅಧಿಕ ಸಂಖ್ಯೆಯ ಕೊಳ್ಳುವರು ಮತ್ತು ಮಾರುವರ ಅಸ್ತಿತ್ವ, ಒಂದನೇ ಪಾಯಿಂಟ್ ಬರುತ್ತೆ. ಪಾಯಿಂಟ್ಗಳನ್ನು ಹಾಕಿ ಎಕ್ಸ್ಪ್ಲೇಷನ್ ಮಾಡಬೇಕು. ಏಕರೂಪದ ವಸ್ತು, ಎರಡನೇ ಪಾಯಿಂಟ್. ಮೂರನೇ ಪಾಯಿಂಟ್,
ಉದ್ಯಮಗಳ ಮುಕ್ತ ಪ್ರವೇಶ ಮತ್ತು ನಿರ್ಗಮನ, ನಾಲ್ಕನೇ ಪಾಯಿಂಟ್ ಮಾರುಕಟ್ಟೆ ಸ್ಥಿತಿಗತಿಗಳ ಬಗ್ಗೆ ಪರಿಪೂರ್ಣ ಜ್ಞಾನ, ಓಕೆ ಅದು ನಾಲ್ಕನೇ ಪಾಯಿಂಟ್. ಐದನೇ ಪಾಯಿಂಟ್ ಮಾರುಕಟ್ಟೆಯಲ್ಲಿ ಪ್ರತಿಯೊಬ್ಬರು ಕೊಳ್ಳುವರು ಮತ್ತು ಮಾರುವರು ಬೆಲೆ ಪಡೆಯುವರು ಇರ್ತಾರೆ. ಇದು ಐದು ಪಾಯಿಂಟ್ಗಳಾಗಿರುತ್ತೆ. ಓಕೆ, ಡಿಸ್ಕ್ರೈಬಿಂಗ್ ದ ಫ್ಯೂಚರ್ಸ್ ಆಫ್ ಪರ್ಫೆಕ್ಟ್ಲಿ ಕಾಂಪಿಟೇಷನ್. ಓಕೆ, ಕನ್ಸ್ಟಿಟ್ಯೂನ್ಸಿ ಆಫ್ ಎ ಲಾರ್ಜ್ ನಂಬರ್ ಆಫ್ ಬಯರ್ಸ್ ಆ್ಯಂಡ್ ಸೆಲ್ಲರ್ಸ್, ಒಂದನೇ ಪಾಯಿಂಟ್. ಹೋಮೋಜೆನ್ಸ್ ಇನ್ ಸಬ್ಸ್ಟೆನ್ಸ್, ಓಕೆ ಅದೇ ರೀತಿ ಮೂರನೇ ಪಾಯಿಂಟ್. ಫ್ರೀ ಎಂಟ್ರಿ ಆ್ಯಂಡ್ ಎಕ್ಸಿಟ್ ಆಫ್ ಎಂಟರ್ಪ್ರೈಸಸ್, ಓಕೆ ನಾಲ್ಕನೇ ಪಾಯಿಂಟ್. ಪರ್ಫೆಕ್ಟ್ ನಾಲೆಜ್ ಆಫ್ ಮಾರ್ಕೆಟ್ ಕಂಡೀಷನ್ಸ್, ಓಕೆ ಐದನೇ ಪಾಯಿಂಟ್. ಈಚ್ ಬಯರ್ ಇನ್ ದ ಮಾರ್ಕೆಟ್ ಈಸ್ ಎ ಬಯರ್ ಆಫ್ ಅಂತ. ಇದು ಪಾಯಿಂಟ್ಸ್ಗಳು ಬರುತ್ತೆ ಇಂಗ್ಲೀಷ್ ಮೀಡಿಯಂ ಮತ್ತು ಕನ್ನಡ ಮೀಡಿಯಂ ವಿದ್ಯಾರ್ಥಿಗಳಿಗೆ ಹೇಳಿದ್ದೀನಿ. ಇದು ನಾಲ್ಕು ಅಂಕದ ಪ್ರಶ್ನೆಯಲ್ಲಿ ಈ ಪ್ರಶ್ನೆ ಇಂಪಾರ್ಟೆಂಟ್. ನಾಲ್ಕನೇ ಅಧ್ಯಾಯದಲ್ಲಿ ಒಂದು ಆರು ಅಂಕದ ಪ್ರಶ್ನೆ ಕೇಳ್ತಾರೆ. ಯಾವುದು ಮಾರುಕಟ್ಟೆ? ಓಕೆ, ಮಾರುಕಟ್ಟೆ ಪೂರೈಕೆ, ಓಕೆ ಮಾರುಕಟ್ಟೆ ಪೂರೈಕೆ ರೇಖೆಯನ್ನು, ಓಕೆ ರೇಖಾಚಿತ್ರದೊಂದಿಗೆ ವಿವರಿಸಿ. ಇದು ಇಂಪಾರ್ಟೆಂಟ್ ನಿಮಗೆ. ರೇಖಾಚಿತ್ರದೊಂದಿಗೆ ವಿವರಿಸಿ, ಇದು ಇಂಪಾರ್ಟೆಂಟ್. ಮಾರುಕಟ್ಟೆಯ ಪೂರೈಕೆ ರೇಖೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸ್ರಿ, ಇದು ನಿಮಗೆ ಇಂಪಾರ್ಟೆಂಟ್ ಆಗಿರುತ್ತೆ. ಓಕೆ, ಈ ರೀತಿ ಡಯಾಗ್ರಾಮ್ ಬರುತ್ತೆ ನೋಡಿ, ಈ ರೀತಿ ಡಯಾಗ್ರಾಮ್ ಬರುತ್ತೆ. ಓಕೆ, ಎಕ್ಸ್ಪ್ಲೇನ್ ದ ಮಾರ್ಕೆಟ್ ಸಪ್ಲೈ ಕರ್ವ್ ವಿತ್ ಎ ಡಯಾಗ್ರಾಮ್. ಎಕ್ಸ್ಪ್ಲೇನ್ ದ ಮಾರ್ಕೆಟ್ ಸಪ್ಲೈ ಕರ್ವ್ ವಿತ್ ಎ ಡಯಾಗ್ರಾಮ್ ಅಂತ. ಓಕೆ, ಮಾರುಕಟ್ಟೆ ಪೂರೈಕೆ ರೇಖೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿರಿ, ಇದು ಆರು ಅಂಕದ ಪ್ರಶ್ನೆಯಲ್ಲಿ ಇಂಪಾರ್ಟೆಂಟ್. ಉದ್ಯಮ ಘಟಕದ ಅಲ್ಪಾವಧಿ ಪೂರೈಕೆ ರೇಖೆಯನ್ನು ರೇಖಾಚಿತ್ರದ ಸಹಾಯದಿಂದ ವಿವರಿಸಿರಿ. ಓಕೆ, ಉದ್ಯಮ ಘಟಕದ ಇದು ನೋಡಿ, ಇದು ನಿಮಗೆ ಸಾಕಷ್ಟು ಬಾರಿ ಕೇಳಿದ್ದಾರೆ. ಓಕೆ, ಉದ್ಯಮ ಘಟಕದ ನೋಡಿ, ಉದ್ಯಮ ಘಟಕದ ಅಲ್ಪಾವಧಿ ಕೇಳಿದ್ದಾರೆ. ಓಕೆ, ಉದ್ಯಮ ಘಟಕದ ಅಲ್ಪಾವಧಿ, ಓಕೆ ಅಲ್ಪಾವಧಿ ಪೂರೈಕೆ ರೇಖೆ ಕೇಳಿದ್ದಾರೆ. ಅಲ್ಪಾವಧಿ ಪೂರೈಕೆ ರೇಖೆಯನ್ನು ರೇಖಾಚಿತ್ರದೊಂದಿಗೆ ವಿವರಿಸಿ. ಅದರೊಳಗೆ ಪಾಯಿಂಟ್ಸ್ ಬರುತ್ತೆ ಸ್ನೇಹಿತರೆ. ಒಂದನೇ ಪಾಯಿಂಟ್ಸ್ ಯಾವುದು ಬರುತ್ತೆ? ಬೆಲೆಯು, ಓಕೆ ಬೆಲೆಯು ಪಿ ಕನಿಷ್ಠ, ಓಕೆ ಕನಿಷ್ಠಗಿಂತ ಹೆಚ್ಚಾಗಿರುತ್ತದೆ ಅಥವಾ ಸಮವಾಗಿರುತ್ತದೆ. ಓಕೆ, ಅದೇ ರೀತಿ ಎರಡನೇ ಪಾಯಿಂಟ್ ಬರುತ್ತೆ ಇದರೊಳಗೆ ಏನಂತ, ಬೆಲೆಯು ಕನಿಷ್ಠ, ಓಕೆ ಬೆಲೆಯು ಕನಿಷ್ಠ ಎ ವಿ ಸಿ, ಓಕೆ ಎವರೇಜ್ ರನ್ ಎವರೇಬಲ್ ಕಾಸ್ಟ್ ಅಂತ, ಓಕೆ ಗಿಂತ ಕಡಿಮೆವಾಗಿರುತ್ತದೆ. ಇದು ನಿಮಗೆ ಇಂಪಾರ್ಟೆಂಟ್ ಆರು ಅಂಕದ ಪ್ರಶ್ನೆಯಲ್ಲಿ. ಸ್ಕೆಚ್ ದ ಶಾರ್ಟ್ ರನ್ ಸಪ್ಲೈ ಕರ್ವ್ ಆಫ್ ಎ ಬಿಸ್ನೆಸ್, ಯೂನಿಟಿ ಎಕ್ಸ್ಪ್ಲೇನ್ ವಿತ್ ಹೆಲ್ಪ್. ಪಾಯಿಂಟ್ ನಂಬರ್ ಒನ್, ಪ್ರಿ ಇಸ್ ಗ್ರೇಟರ್ ದೆನ್ ಆರ್ ಈಕ್ವಲ್ ಟು ದ ಮಿನಿಮಮ್ ಎ ವಿ ಸಿ. ಓಕೆ, ಸೆಕೆಂಡ್ ಪಾಯಿಂಟ್, ಓಕೆ ಸೆಕೆಂಡ್ ಪಾಯಿಂಟ್, ಎ ವಿ ಸಿ ಪ್ರೈಸ್ ಈಸ್ ಲೆಸ್ ದೆನ್ ಮಿನಿಮಮ್ ಎ ವಿ ಸಿ ಅಂತ. ಈ ರೀತಿ ಇದರೊಳಗೆ ಪಾಯಿಂಟ್ಸ್ಗಳು ಬರುತ್ತೆ. ಇನ್ ದ ಲೈ ಕ್ಲಾಸ್ ಐ ಹ್ಯಾವ್ ಕಂಪ್ಲೀಟ್ ಟೂ ಚಾಪ್ಟರ್, ಓಕೆ ಪ್ರೊಡಕ್ಷನ್ ಆ್ಯಂಡ್ ಕಾಸ್ಟ್ ಆ್ಯಂಡ್ ಥಿಯರಿ ಆಫ್ ಕಾಂಪಿಟೇಷನ್ ಮಾರ್ಕೆಟ್. ಓಕೆ, ನಾವು ಈ ಎರಡು ಅಧ್ಯಾಯಗಳು ಕಂಪ್ಲೀಟ್ ಮಾಡಿದ್ದೇವೆ. ಪರಿಪೂರ್ಣ ಪೈಪಾಟಿಯಲ್ಲಿ ಉದ್ಯಮ ಘಟಕದ ಸಿದ್ಧಾಂತ ಮತ್ತು ಉತ್ಪಾದನೆ ಮತ್ತು ವೆಚ್ಚಗಳು. ಎಲ್ಲರೂ ಲೈವ್ ಕ್ಲಾಸ್ಗೆ ಜಾಯ್ನ್ ಆಗಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್. ಓಕೆ, ಮುಂದಿನ ನಾವು ಲೈವ್ ಕ್ಲಾಸ್ನಲ್ಲಿ ಸೆಕೆಂಡ್ ಪಿ ಯು ಸಿ ಇತಿಹಾಸ ಇನ್ನೂ ಇದೆ, ಪೊಲಿಟಿಕಲ್ ಸೈನ್ಸ್ ಮಾಡಬೇಕು, ಸೋಷಿಯಲಿಸಮ್ ಮಾಡಬೇಕು, ಕನ್ನಡ ಅಂತರೂ ಕಂಪ್ಲೀಟ್ ಆಗಿದೆ, ಇನ್ನು ಇಂಗ್ಲೀಷ್ ಮಾಡಬೇಕು, ಎಲ್ಲವೂ ಹೇಳೋಣ. ಓಕೆ, ಈ ಒಂದು ಲೈವ್ ಕ್ಲಾಸ್ ನೋಡಿದ್ದಕ್ಕೆ ಎಲ್ಲ ವಿದ್ಯಾರ್ಥಿಗಳಿಗೆ ಥ್ಯಾಂಕ್ ಯು ಸೋ ಮಚ್. ಆಲ್ ದ ಬೆಸ್ಟ್.